ಪ್ರಕಾರ ಅವರಲ್ಲಿ ತುಂಬ ಒಂದು ಸೈಲೆನ್ಸಿನ ಒಂದು ತವರು ಮನೆ ಇದ್ದಂಗಿದ್ರು. ಮೌನದ ಒಂದು ತವರು ಮನೆ, ದೊಡ್ಡ ತವರು ಮನೆ. ಒಂದು ಮೌನಕ್ಕೆ ಎಲ್ಲಾದರೂ ತಾನು ವಾಸ ಮಾಡಬೇಕು ಅಂತ ಒಂದು ಆಯ್ಕೆ ಕೊಟ್ಟರೆ, ಒಂದು ಸಹಜವಾದ ನಿಸರ್ಗ ಸಹಜವಾದ ಮೌನಕ್ಕೆ ಅದು ತೇಜಸ್ವಿ ಅಂತ ಹೇಳುತ್ತೆ ಅಂತ ಅನಿಸುತ್ತೆ. ಯಾಕಂದರೆ ಅದಕ್ಕಾಗಿ ಅವ್ರು ನೋಡಿ, ಅವರು ಆಯ್ದುಕೊಂಡಂಥ ಅವರ ಹವ್ಯಾಸಗಳು, ಅದು ಫೋಟೋಗ್ರಾಫಿ ಇರ್ಬೋದು, ಅಥವಾ ಅವರು ಮೀನು ಹಿಡಿಯೋದಿರ್ಬೋದು, ಅದರ ಅವಿಭಾಜ್ಯ ಅಂಗನೇ ಮೌನ. ಮೀನು ಹಿಡಿಯೋರಿಗೆ ಬೇಕಾದ ಮೊದಲ ಕ್ವಾಲಿಫಿಕೇಷನ್ ಅಂತ ಅವ್ನು ಮಾತಾಡಬಾರ್ದು.